ಇದು ಎಸ್ಎಸ್ ಡಿಜಿಟಲ್ ಚಾನೆಲ್, ಶ್ರೀ ಸುಮಂಗಲಿ ಡಿಜಿಟಲ್ ಚಾನೆಲ್. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ, ಸ್ಥಳೀಯ ಸುದ್ದಿಗಳಿಗಾಗಿ. ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಕಲಬುರಗಿ. ಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಗುಲ್ಬರ್ಗ. ಸುದ್ದಿ ಸಭೆಗೆ ಸ್ವಾಗತ. ನಾನು ರಾಘವೇಂದ್ರ ಎಂಬೋಗ್ಲೆ. ಶಾಲೆ ಪ್ರಾರಂಭ ಮತ್ತು ಕೃಷಿಗೆ ಸಂಬಂಧಿಸಿದ ವಿಷಯಗಳ ಕುರಿತು ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಪ್ರಭು ಪಾಟೀಲ್ ಅವರು ತಾಲೂಕು ಪಂಚಾಯತ್ ಕಚೇರಿಯಲ್ಲಿ ಇಂದು ಸಭೆಯನ್ನು ನಡೆಸಿದರು. ನೀವು ಇಲ್ಲಿವರೆಗೆ ಶಿಕ್ಷಣ ಕಲ್ತೀರಿ, ಅವ್ರಿಗೆ ತಗೊಂಡು ಇವತ್ತು ಅವ್ರು ಸಿಗಲಿಲ್ಲ ಅಂದ್ರೆ ನಾವು ಖಾಲಿಗೆ ಹೋಗ್ಬಾರ್ದು. ಇಲ್ಲಿ ನಮ್ಮ ತಾಲೂಕು ಪಂಚಾಯತ್ ಸಭೆಯಲ್ಲಿ ನಾವು ನಿರ್ಣಯವಾಗಿ ಶಿಕ್ಷಕರ ಕೊರತೆ ಇರುವುದರಿಂದ
ಇಲ್ಲಿ ಈ ನಿಯಮಗಳನ್ನು ಸಡಿಲುಗೊಳಿಸಿ ಹಿಂದಿನಂತೆ ನಾವು ಮುಂದುವರಿಸಿಕೊಂಡು ಹೋಗುವಂತ ಆಗ್ತದ? ಟೀಚರ್ ಯಾರು ಸಿಗ್ತಾ ಇಲ್ಲ ಪ್ರಮೋಷನ್ಸು, ರಿಟೈರ್ಮೆಂಟು, ಡೆತ್ತು ಇತ್ತೀಚಿನ ಶಾಲೆಗಳಲ್ಲಿ. ಆದರೆ ನಮ್ಮ ಶಿಕ್ಷಣ ಇಲಾಖೆಯಿಂದ ಒಂದು ತೆಗೆದುಕೊಳ್ಳಿದೆ ಅಂದರೆ ಈಗ GPT ಪೋಸ್ಟಿಂಗ್ ಆಗ್ತಿದೆ ಸರ್, 2000 ಪೋಸ್ಟ್ ಆಗ್ತದೆ. ಅದರಲ್ಲಿ ನಮ್ಮ ಒಂದು ದುರ್ಬಾರದಲ್ಲಿ 14 ಪೋಸ್ಟ್ ತಗೊಂಡಿದ್ದಾರೆ. ಅದಕ್ಕೆ ಅದನ್ನು ಲೆಸ್ ಮಾಡಿ ಮಕ್ಕಳ ಶಿಕ್ಷಕರ ಸಂಖ್ಯೆ ಕೊರತೆ ಕೊಟ್ಟರು ಸರ್. ಕೊರತೆ ನಮ್ಗೆ ಎಷ್ಟು ಬೀಳ್ತಾ ಇದೆ ಅಂತಂದ್ರೆ 80 ನಮಗೆ 140 ಬೇಕಾಗಿತ್ತು, 80 ಕೊಟ್ಟಿದ್ದಾರೆ ಸರ್. ಇನ್ನು ಉಳಿದಂಥದ್ದು ಮಾತ್ರ ನಮ್ಗೆ ಮರು ನೇಮಕಾತಿ ತಾವೇನಾದರೂ ಹೇಳಿ ಮಾನವ ಉಪನಿರ್ದೇಶಕರಿಗೆ ಹೇಳಿದ್ರು ಸರ್, ಅದಿಷ್ಟು ಕೊರತೆ ನೇಮಿಸಬಹುದು. ಕಳೆದ ವರ್ಷ ವಿವೇಕ ಶಾಲೆಗಳಲ್ಲಿ 44 ಶಾಲೆಗಳು ಕೊಠಡಿಗಳು ಸ್ಯಾಂಕ್ಷನ್ ಆಗಿದೆ ಸರ್. TRE ಮತ್ತು PWD ಅವರು ಆಲ್ರೆಡಿ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ ಸರ್ ವಿವೇಕ ಸ್ಕೂಲ್ಸ್ಗಳಲ್ಲಿ. ಇನ್ನು ಉಳಿದಂತೆ KKDP ಎಲ್ಲ ಕಾಮಗಾರಿಗಳನ್ನು ಸ್ಟಾರ್ಟ್ ಆಗಿದೆ ಸರ್. ಒಟ್ಟು 86 ಕಾಮಗಾರಿಗಳು ನಡೀತಾರೆ. ಆ ಇಲಾಖೆಯವರು ಅವರವರ ಇದರಲ್ಲಿ ಪ್ರೋಗ್ರೆಸ್ ಗಳನ್ನು ಹೇಳ್ತಾರೆ ಸರ್. ಮತ್ತೆ ಯಾವ ಬಿಲ್ಡಿಂಗ್ ಬಂದ ಯಾವ ಸ್ಟೇಜ್ ಏನಿಲ್ಲ ಮೀಟಿಂಗ್ ಯಾವ ಹಂತಗಳಿಲ್ಲ. ನೆಕ್ಸ್ಟ್ ಬರೋಕೆ ತಗೊಂಬರ್ರಿ ಸರ್. ಈಗ ನೀವು ಇದು ಕೇರ್ ಮಾಡ್ಬೇಕಂದ್ರೆ ಈ ಬಿಲ್ಡಿಂಗ್ ಹೆಸರು ಬರ್ತೀರಿ ಯಾವ ಊರಲ್ಲಿ ಹೆಸರು ಬರ್ತೀರಿ, ನೀವು ಅಂದಾಜು ಎಸ್ಟಿಮೇಟ್ ರೇಟ್ ಬರ್ತೀರಿ, ಟೆಂಡರ್ ಎಷ್ಟು ಬೇಕು ಅದೇ ಎಸ್ಟಿಮೇಟ್ ಬರೀ, ಯಾರು ತಗೊಂಡು ಎಲ್ವನ್ ಆಗಲಿ ಎಲ್ಟು ಆಗಲಿ ಹೈಯರ್ ಆಗಲಿ ಲೋವರ್ ಆಗಲಿ ಏನು ಟೆಂಡರ್ ಅಂತ ಆದರೆ ಏನು ಪ್ರೊಫೆಸರ್ ಪೇಮೆಂಟ್ ಇರ್ತಾ ಇದೆ ಯಾವ ಸ್ಥಿತಿ ನೋಡಿದ್ರು ಕ್ಲಿಯರ್ ಗೊತ್ತಾಗ್ತಾವೆ. ಆ ರೀತಿ ಮಾಡ್ಕೊಂಬರ್ರಿ ನೆಕ್ಸ್ಟ್. ಇದು ನಿಮ್ಗೆ ಗೊತ್ತಾಗಂಗೆ ಇದು ಬರೇ PWD ನಿಮ್ಮ ಇದು ಹಾಕ್ಬಿಟ್ರೆ ಎಷ್ಟು ಸ್ಟೂಡೆಂಟ್ ನಿಮ್ಗೆ ಇರಬೇಕು ಅಕೌಂಟ್ ಏನ್ ಮಾಡ್ರಿ ಸ್ಟೂಡೆಂಟ್ಗೆ ಸರ್. ಇದು ನನ್ನ ಪ್ರೊಫೆಸರ್ ನಿಮ್ಮ ಇದ್ರ ನೀವು ಅದೇನು ಸ್ಟೂಡೆಂಟ್ ಏನು ಬೇಕಾಗಲ್ಲ. ಎಂಟು ಎಸ್ಟಿಮೇಟು ಮುಂದೆ ಅದು ವರ್ಕ್ ಪ್ರೋಗ್ರೆಸ್ ಅಷ್ಟೊಂದು ಕತ್ತಿ ಕೂಡ ನಿಮ್ಗೆ ಯಾವ್ಯಾವ ಬರ್ತಾವೆ ಅಂಗನವಾಡಿನ ಬರ್ತಾವೆ ಮಾಹಿತಿ ಕೊಡ್ತು ಅದು ದುಡ್ಡು ಹಾಕಿ ರಿಪೇರಿ ಒಂದು ಎಸ್ಟಿಮೇಟ್ ಮಾಡಿ ಅದು ಬಂದು ಟೆಂಡರ್ ಕರೆದು ಏನ ಮಾಡಿ ಅಂತ ರಿಪೇರಿ ಮಾಡಿ ಕೊಡ್ತಾರೆ ಅದೊಂದು ಮೊದಲು ಮಾಡಿ. ಹಾಗಾದ ಬೀಳುವಂತ ಪಾಲಿಸಿ ಯಾವ ಸರ್ ಡಿಫ್ಲೇಷನ್ ಕಂಡೀಷನ್ ಇದ್ದದ್ದು ಮೈನರ್ ರಿಪೇರ್ ಮೇಜರ್ ರಿಪೇರ್ ಎಲ್ಲ ವರ್ಷ ಲಿಸ್ಟ್ ಕೊಟ್ಟಿದೆ ಸರ್ ರಿಪೇರ್ಗೆ. ಕಳೆದ ವರ್ಷ ಮಾರ್ಚ್ದಲ್ಲಿ 50 ಲಕ್ಷ ರಿಪೇರ್ ಸಿಗೋದಿಲ್ಲ ಸರ್. ಎಸ್ಟಿಮೇಟ್ ಮಾಡಿ ಅದಕ್ಕೆ ರಿಪೇರಿ ಏನು ಬೇಕು ಅದೆಲ್ಲ ಸಿದ್ಧತೆ ಮಾಡಿ ಕೊಡ್ತೀವಿ. ಯಾಕಂದ್ರೆ ಇಲ್ಲೇ ಇರ್ತದೆ ಸುಮ್ಮನೆ ಇಂಥ ಸಮಯದಾಗ ಈಗ SKRB ಬಜೆಟ್ ಇದ್ದಾಗ ನಾವು ಅದ್ರ ಉಪಯೋಗ ಅಂದ್ರೆ ತಪ್ಪಾಗ್ತದೆ. ಅಂತ ಯಾವ್ಯಾವ ಬಿಲ್ಡಿಂಗ್ಗಳು ಹಳೆ ಬಿಲ್ಡಿಂಗ್ ಇದ್ದು ರೋಡ್ ಇದ್ದು ದುಸ್ಥಿತಿ ಬಂದಿದ್ದು ಅಂದ್ರೆ ಒಂದು ಎಸ್ಟಿಮೇಟ್ ಮಾಡಿ
ಅದನ್ನ ಯುವ ತಂದ್ಕೊಂಡ್ರೆ ನಾವು ತಹಸೀಲ್ದಾರ್ ಜೊತೆ ಸರ್ಕಾರದ ಗಮನಕ್ಕೆ ತಂದು ಬಜೆಟ್ ಹಾಕಿ ಅದನ್ನ ರಿಪೇರಿ ಮಾಡ್ತಕ್ಕಂತ ಕೆಲಸ ಮಾಡ್ತೀವಿ. ಇದನ್ನ ಎಲ್ಲರೂ ಬಹಳ ಗಮನದಲ್ಲಿ ಇಟ್ಕೊಂಡು ಮಾಡಬಹುದು. ಸಪರೇಟ್ ಸಪರೇಟ್ ಮಾಡ್ತಾರೆ ಟೋಟಲ್ ಎಂತ ನಮ್ಮ ಕ್ಷೇತ್ರಕ್ಕೆ ಪ್ರೈಮರಿ ಕಟ್ಟಡದ ನಡೆಸ್ತಾ ಇದ್ದಾರೆ. ನಮ್ದೇನಂದ್ರೆ ಇನ್ನೊಂದು ಈ ಭಾಗ ಗಂಡಿಯಲ್ಲೇ ಆಗಲಿ ಅಡಿಗೆಲ್ಲೇ ಇನ್ನೊಂದು ಪ್ರಪೋಸಲ್ ಮಾಡಿ ನೀವು ಕಾಲೇಜ್ ಇಂಪಾರ್ಟೆಂಟ್ ಕಣ್ಣಿ ಬಡ್ಡಿ ಸವಳಿಗೆ ಯಾವುದೇ ಆಗಲಿ ಈ ಭಾಗಕ್ಕೆ ಅಂತ ಬಂದ್ರೆ ಅದೊಂದು ಪ್ರಪೋಸಲ್ ಕೊಡ್ತೀವಿ. ಆಮೇಲೆ ಅಲ್ಲಿ ಸ್ಕೂಲ್ ಕಾಲೇಜ್ ಬಿಲ್ಡಿಂಗ್ ಅತಿ ಅವಶ್ಯಕ, ಇಲ್ಲಾಂದ್ರೆ ಅವರು ನಡೆಸಲಿಕ್ಕೆ ಆಗಲ್ಲ. ಅದು ಒಂದು ಪ್ರೈಮರಿ ಸ್ಕೂಲ್ ನಡೆಸ್ತಾ ಇದ್ದಾರೆ ಅವರು, ಪಟ್ನಾದಾಗ ಒಂದು ಕಾಲೇಜ್ ಮಾಡಿದ್ರು. ಆ ಪ್ರಪೋಸಲ್ ಸರಿಗೆ ಅವ್ರು ಯಾರು ಸಂಬಂಧಪಟ್ಟಾರೋ ಕೃಷಿ ಇಲಾಖೆಯ ಪ್ರಗತಿ ಬಗ್ಗೆ ಸರ್, ಮೊದಲನೇದಾಗಿ ಮಳೆ ಸರ್, ಒಟ್ಟು ಪೂರ್ವ ಮುಂಗಾರು ಮುಂಗಾರು ಪೂರ್ವ ಮುಂಗಾರು ಅಂದರೆ ಸರ್ ಜನವರಿಯಿಂದ ಮೇ ವರೆಗೆ ಬರ್ತಕ್ಕಂಥ ಮಳೆ ಸರ್, ಜೂನ್ನಿಂದ ನಿಮ್ಮ ಮಳೆ ಬರ್ತದೆ ಅದು ಮುಂಗಾರು ಮಳೆ ಅಂತ ಹೇಳ್ತೀವಿ ಸರ್. ಈಗ ಪೂರ್ವ ಮುಂಗಾರು ಮಳೆಯಲ್ಲಿ ನಾವು ನೋಡಿದಾಗ ಪಟ್ಟಣ ಮಳೆಯಲ್ಲಿ 67 ಮಿಲಿಮೀಟರ್ ಆಗಬೇಕಾಗಿತ್ತು, 178 ಮಿಲಿಮೀಟರ್ ಆಗಿದೆ ಸರ್ ಲಾಸ್ಟ್ ಕಾಲಮಲ್ಲಿ. ಹೀಗಾಗಿ ನಮಗೆ ಪೂರ್ವ ಮುಂಗಾರು ಮಳೆ ನಮ್ಮ ಸರಾಸರಿ ಮಳೆಗಿಂತ ಹೆಚ್ಚಿಗೆ ಮಳೆ ಆಗಿದೆ. ಇದರಿಂದ ನಮ್ಗೆ ಭೂಮಿ ಸಿದ್ಧತೆ ಮಾಡ್ಕೊಳ್ಳೋಕ್ಕೆ ಅಷ್ಟು ಅನುಕೂಲ ಆಗಿದೆ ಸರ್. ಅದರಲ್ಲೂ ಸ್ವಲ್ಪ ಮೊನ್ನೆ ಅಲ್ಲಿ ಮಳೆಯಾಗಿ ತೋಟಗಾರಿಕೆ ಕಡೆ ಅದು ಸ್ವಲ್ಪ ಸಮಸ್ಯೆ ಆಗಿದೆ ಸರ್. ನಮಗೆ ಈಗ ಜೂನ್ 7ನೇ ತಾರೀಕಿನಿಂದ ನಮ್ಮದು ಮುಂಗಾರು ಮಳೆ ಪ್ರಾರಂಭ ಆಗಬೇಕು. ಆದರೆ ಹವಾಮಾನ ಇಲಾಖೆ ವರದಿ ಪ್ರಕಾರ 9ನೇ ತಾರೀಕಿನಿಂದ ಮುಂಗಾರು ಮಳೆ ಪ್ರಾರಂಭ ಆಗ್ತದೆ ಅಂತೇಳಿ ನಮಗೆ ಮಾಹಿತಿ ಇದೆ ಸರ್. ಸರಿಗ ಬೇಕಾಗಿರ್ತಕ್ಕಂಥದ್ದು ಏನು ಸೋಯಾಬೀನ್ ಬೀಜ ಆಗಲಿ ಅದಕ್ಕೆ ಬೇಕಾದಂಥ ಗೊಬ್ಬರ ಇದೆಲ್ಲ ನಿಮ್ಮಲ್ಲಿ ಸ್ಟಾಕ್ ಅದಾನ? ಇಮಿಡಿಯೇಟ್ ಆಗಿ ಬರ್ತಾರ ಮಳೆ ಬಂದಾಗ? ಹೋದ ಸಲ ಹಿಂಗೆ ಮಳೆ ಬಹಳಷ್ಟು ಕಡಿಮೆ ಬೀಳಿತ್ತು. ಈ ದೇವಸ್ಥಾನ ಹೋದ ಸಲ ತೊಗರಿಗೆ ಈ ಸಲ ಬರಕಂದ್ರೆ ಹೋದ ಸಲ ತೊಗರಿ ಬೀಜ ಸಿಗ್ಲಿಲ್ಲ, ಬಹಳ ಕಡೆ ಕಾಟನ್ ಬೀಜ ಸಿಗ್ಲಿಲ್ಲ. ಏನ್ ಮಾಡ್ತಾರೆ ಕೆಲವೊಂದೆಲ್ಲ ಕೊಟ್ಟರು ಇದು ಬಹಳ ಆಸೆ ಸರ್. ಅದು ಹೊರಟ ರೋಗ ಬಂದಿಲ್ಲ ಸರ್, ನೆಗೆ ರೋಗ ಬಹಳಷ್ಟು ಬಂತು. ಅದಕ್ಕೆ ಪ್ರಮುಖ ಕಾರಣ ಅಂದರೆ ಸತತವಾಗಿ ಅಕ್ಟೋಬರ್ ನವಂಬರಲ್ಲಿ ಸರಾಸರಿಗಿಂತ ಹೆಚ್ಚಿಗೆ ಮಳೆ ಬಂತು ಸರ್. ಹೀಗಾಗಿ ಏನಾಯ್ತಂದ್ರೆ ಭೂಮಿಯಲ್ಲಿ ಇರ್ತಕ್ಕಂಥ ಅತಿ ಹೆಚ್ಚು ಮಳೆ ಆಗಿ ರೋಗ ಬಂದಾಗ ನಾವೆಲ್ಲ ಕುಟುಂಬದ ಮೀಟಿಂಗ್ ತಗೊಂಡು ರಾತ್ರಿ 12 ಗಂಟೆ ತನಕ ಅಗ್ರಿಕಲ್ಚರ್ ಮಿನಿಸ್ಟರ್ ಅವ್ರು ನಮ್ಮಲ್ಲಿದೆ ಜಿಲ್ಲಾ ಪಂಚಾಯತ್ನಿಂದ ದುಡ್ಡು ಖರ್ಚು ಮಾಡೋದು, ಇಲ್ಲಿಂದ ನಾವು ದುಡ್ಡು ಕ್ರೋಢೀಕರಿಸಿ ಒಂದು 20 ಲಕ್ಷ ರೂಪಾಯಿ ಫ್ರೀ ಔಷಧ ಕೊಟ್ಟು ಸಪ್ಲೈ ಮಾಡೋದು. ಅವಾಗ ಕಂಪ್ಲೀಟ್ ಅಂತಂದು ಇದೇ ನೆಟೆ ರೋಡ ಕಂಪ್ಲೀಟ್ ಸ್ಟಾಪ್ ಆಯಿತು, ಕಂಟ್ರೋಲ್ ಆಯಿತು, ಯಾರು ರೈತರಿಗೆ ಅನುಕೂಲ ಆಗಲಿ ಅನುಕೂಲ ಆಯಿತು ಅದರಿಂದ ಈ ಸಲ ಕಂಪ್ಲೀಟ್ ನಾಶ ಆಯಿತು ಸರ್. ಅದಕ್ಕೆ ಈಗ ರೈತರಿಗೆ ಅಲ್ಲಿ ಔಷಧ ಹೊರಟ್ರೆ ಏನಾದರೂ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ಯಮಿಗಳ ಸಚಿವರಾದ ಶರಣಬಸಪ್ಪ ದರ್ಶನಾಪುರ ಅವರು ಇಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ನಮ್ಮೆಲ್ಲರ ನೆಚ್ಚಿನ ನಾಯಕರು, ಶಹಾಪುರ ಕ್ಷೇತ್ರದ ಶಾಸಕರು, ಕರ್ನಾಟಕ ಸರ್ಕಾರದ ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ಯಮಿಗಳ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶರಣಬಸಪ್ಪ ದರ್ಶನಾಪುರ ಸರ್ಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಹಾಗೂ ಎಲ್ಲರ ಪರವಾಗಿ ನಾನು ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತೇನೆ.
ಮಾಜಿ ಎಂಎಲ್ಸಿಗಳಾದಂಥ ಹಾಗೂ ಕೆ ಪಿ ಸಿ ಸಿಯ ಉಪಾಧ್ಯಕ್ಷರಾದಂಥ ಸನ್ಮಾನ್ಯ ಉಪಾಣಪಟ್ಟ ಮುತ್ತೂರು ಸಾಹೇಬ್ ಕೂಡ ಜಿಲ್ಲಾ ಕಾಂಗ್ರೆಸ್ ನೇತೃತ್ವದ ಕುಟುಂಬ ಸಾಧಕ ಸಹಕರ್ತೇನೆ ಚಿಂಚೋಳಿ ಮಠ ಕ್ಷೇತ್ರದ ಅಭ್ಯರ್ಥಿಗಳು ಮಿತ್ರರಾದಂಥ ಸನ್ಮಾನ್ಯ ಶ್ರೀ ಸುಭಾಷ್ ರಾಥೋಡ್ ಸಾಹೇಬ್ ಕೂಡ ಜಿಲ್ಲಾ ಕಾಂಗ್ರೆಸ್ ನಮ್ಮ ಸಮಾನ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕಿರಣ್ ದೇಶಮುಖರು ಲಾಲಮ್ಮ ಕೆ ಪಿ ಸಿ ಸಿಯ ಮೈನಾರಿಟಿ ಉಪಾಧ್ಯಕ್ಷರಾದ ಕರ್ನಾಟಕ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಗೆ ಮೊದಲು ಡಿಮಾಂಡ್ ಸರ್ವೆ ಮಾಡಂತೇಳಿ ಇಲ್ಲಿ ನೀರಿನ ಗುಲ್ಬರ್ಗದ ನೀರಿನ ತೊಂದರೆ ಹೇಳ್ತಿದ್ರು. ಮೊದಲು ನೀರಿಂದು ವಿಮಾನ ನಿಲ್ದಾಣ ತೊಂದರೆ ಇದ್ದು ಸಣ್ಣ ಕೈಗಾರಿಕೆಗಳಿಗೆ ಏನು ವಿಮಾನ ನಿಲ್ದಾಣದ ಅವಶ್ಯಕತೆ ಇಲ್ಲ ಅಂತ ನಮ್ಗೆ ಅನಿಸ್ತದೆ. ಯಾಕಂದ್ರೆ ಮೇಜರ್ ಇಂಡಸ್ಟ್ರಿಗಳಿಗೆ ಇವೆಲ್ಲ ಅವಶ್ಯಕತೆ. ಈಗೆಲ್ಲ ಫೆಸಿಲಿಟೀಸ್ ಅದ ವಿಮಾನ ನಿಲ್ದಾಣ ಅದ ಕುಡಿಯೋ ನೀರಿಂದ ಅದ ಅದಕ್ಕಾಗಿ ವಿಶೇಷ ನಾವು ಈ ಎರಡು ಜಿಲ್ಲೆಯಲ್ಲಿ ನಮ್ಮ ಹೈದರಾಬಾದ್ ವಿಶೇಷವಾಗಿ ಈ ಭಾಗದಾಗ ಇವತ್ತು ನಾವು ಏನಾದರೂ ಸವಲತ್ತು ಕೊಟ್ಟಾಗ ಬರ್ತದೆ. ಈ ವಿಶೇಷವಾದಂಥ ಸಬ್ಸಿಡಿ ಇರ್ಬೋದು ಏನಾದ್ರು ಇದ್ರೂ ಕೂಡ ಬರ್ತಾರೆ. ಯಾಕಂದ್ರೆ ಇವತ್ತೆಲ್ಲ ಬೆಂಗಳೂರು ಮೈಸೂರು ಮಂಗಳೂರು ಬೆಳಗಾವಿ ಕೇಂದ್ರಕ್ಕಿಂತ ಎಲ್ಲ ಇಂಡಸ್ಟ್ರೀಸ್ಗಳು. ಯಾಕಂದ್ರೆ ಇಲ್ಲೇ ನಮ್ಮಲ್ಲಿ ಯಾದಗಿರಿದಲ್ಲಿ ದೊಡ್ಡ ಪ್ರಮಾಣ ಅದು ಇನ್ನೂ ಅಲ್ಲಿ ಬಂದಿಲ್ಲ. ಅದಕ್ಕಾಗಿ ಸ್ವಲ್ಪ ಸಮಯ ಕೊಡ್ರಿ. ಯಾಕಂದ್ರೆ ಈಗ ಮೊನ್ನೆ ಸ್ವಲ್ಪ ಫಸ್ಟ್ ಟೈಮ್ ಮೀಟಿಂಗ್ ಮಾಡಿ ಬಂದೀವಿ ಸಂಪೂರ್ಣವಾದಂಥ ಮೀಟಿಂಗ್. ನಮಗೇನಾದ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಹೆಚ್ಚಿನ ಪ್ರಮಾಣದಲ್ಲಿ ಜನರ ಯೂನಿಟ್ಗಳಾಗ್ತದೆ. ಯಾಕಂದ್ರೆ ಇಲ್ಲಿ ಸ್ಕೋಪ್ ಜಾಸ್ತಿ ಅದ ಏನೇನು ಅವ್ರಿಗೆ ಅವಶ್ಯಕತೆಗಳು ಇವತ್ತು ಸರ್ಕಾರನೂ ಕೂಡ ಅದಕ್ಕೆ ಮುಂದೆ ಬರಬೇಕಾಗ್ತದೆ. ಸರ್ಕಾರ ಯಾವುದೇ ಒಂದು ರೂಪದಲ್ಲಿ ನಾವು ಇಂಡಸ್ಟ್ರಿ ಆಗದವ್ರಿಗೆ ಯಾಕಂದ್ರೆ ಬ್ಯಾಂಕ್ದವ್ರು ಭಾಳಷ್ಟು ತೊಂದರೆ ಅದ ನಾವು ನೋಡ್ತಿರ್ತೀವಿ. ಬ್ಯಾಂಕ್ನವ್ರಿಗೆ ಭಾಳಷ್ಟು ತೊಂದರೆ ಅದ ಇವತ್ತು ಬ್ಯಾಂಕ್ನವ್ರಿಗಾಗಲಿ ಇವತ್ತು ಸರ್ಕಾರ ಏನೇನು ಕೊಡ್ತದೆ ಎಷ್ಟು ಪರ್ಸೆಂಟ್ ಸಬ್ಸಿಡಿ ಕೊಡ್ತಕ್ಕಂಥದ್ದಾಗಲಿ ನಾವು ಏನೇನು ಕೊಡ್ಲಿಕ್ಕೆ ಸಾಧ್ಯ. ಕೇವಲ ನಾವು ಪ್ಲಾಟ್ ಕೊಡೋದ್ರಿಂದ ಇಂಡಸ್ಟ್ರಿಗಳು ಯಾವ ಮುಂದೆ ಬರೋದು ಜಾಗ ಕೊಡ್ತಕ್ಕಂಥ ಕಡಿಮೆ ರೇಟ್ನಾಗ ಜಾಗ ಕೊಟ್ಟರೆ ಯಾರು ಮುಂದೆ ಆಗ್ತಕ್ಕಂಥಲ್ಲ. ಅದಕ್ಕೆ ಏನೇನು ಆಗ್ತದೆ ಅವ್ರಿಗೆ ಏನೇನು ವಿಶೇಷವಾದಂಥ ಸವಲತ್ತನ್ನು ಯಾವ್ಯಾವ ಇಂಡಸ್ಟ್ರಿ ಆಗ್ತಕ್ಕಂಥ ಕೊಡ್ಬೇಕು ಅದು ನಾವು ನೋಡಿದಾಗ ಮಾತ್ರ ಇವತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಹೆಚ್ಚಿನ ಪ್ರಮಾಣದಲ್ಲಿ ಬರ್ಲಿಕ್ಕೆ ಸಾಕಾಗ್ತದೆ. ನಾವು ನಿಮ್ಗೆ ಮಾಡ್ತೀವಿ ಜಸ್ಟ್ ಅವ್ರು ಓದ್ತಿದ್ದೀವಿ ನಾ ಇಂಜಿನಿಯರಿಂಗ್ ಇದ್ದ ಸಂದರ್ಭದಲ್ಲಿ ನಮ್ಮ ತಂದೆಯವರು ಕೂಡ ಈ ಇಲಾಖೆಯ ಮಿನಿಸ್ಟ್ರಿ ಇದ್ದ ಸಂದರ್ಭದಲ್ಲಿ ಅವ್ರ ಜೊತೆ ಓದ್ತಿದ್ವಿ. ಯಾಕಂದ್ರೆ ಈ ಕಪ್ಪನೂರು ಏನು ಇಂಡಸ್ಟ್ರಿಯಲ್ಲಿ ಏನಾಗಿದೆ ಆ ಸಂದರ್ಭದಲ್ಲಿ ಅವ್ರು ಶೆಡ್ಗಳಾಗಿರ್ತಕ್ಕಂಥವ್ರು ಇವತ್ತು ಅವ್ರ ಇವತ್ತೆಲ್ಲ ತೊಗೊಂಡಿದ್ದೀವಿ. ನಮಗೂ ಕೂಡ ನಾವು ಹೆಸರು ಪಡಿಬೇಕಾದ್ರೆ ಇವತ್ತು ಸ್ಮಾಲ್ ಸ್ಕೇಲ್ ಸೆಕ್ಟರ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಅಧಿಕಾರ ಇದ್ದ ಸಂದರ್ಭದಲ್ಲಿ ಇಂಡಸ್ಟ್ರಿಗಳು ಬಂದಾಗ ಮಾತ್ರ ನಮ್ಗೆ ಹೆಸರು ಬರ್ಲಿಕ್ಕೆ ಸಾಧ್ಯ. ಇವತ್ತು ಹೆಚ್ಚಿನ ಪ್ರಮಾಣದಲ್ಲಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಬಂದರೆ ಇವತ್ತು ಉದ್ಯೋಗಗಳ ಉತ್ಪಾದನೆ ಇವತ್ತು ಭಾಳ ಜನ ಡಿಗ್ರಿ ಬಿಟ್ಟು ಮನೆಗೆ ಕುಂತಿರ್ತಕ್ಕಂಥವ್ರು ಕೂಡ ಅವಕಾಶ ಸಿಗ್ತಕ್ಕಂಥ ಇವತ್ತು ಮ್ಯಾಕ್ಸಿಮಮ್ ಆಗಿ ಸರ್ಕಾರದಿಂದ ಏನೇನು ನಾವು ಸವಲತ್ತುಗಳನ್ನು ಕೊಟ್ಟು ಅವರಿಗೆ ಪ್ರೋತ್ಸಾಹ ಮಾಡಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾದಂಥ ಒಂದು ಬಟ್ಟಿಯನ್ನು ಮಾಡಿ ಸರ್ಕಾರದ ಜೊತೆ ಮಾತನಾಡಿ ಅವಶ್ಯಕತೆ ಇರತಕ್ಕಂಥ ಏನು ಸಾಧ್ಯ ಇವತ್ತು ಮಾಡಿಸ್ಕೊಡ್ಬೇಕಂತ ಕೆಲಸ ಮಾಡ್ತಾರೆ. ಸಣ್ಣ ಕೈಗಾರಿಕೆ ಅಂದ್ರೆ ಸಣ್ಣದೈತೆ ಖಾತಾ ಇಂಪಾರ್ಟೆಂಟ್ ಅಲ್ಲ. ಇದು ಸಣ್ಣ ಕೈಗಾರಿಕೆ ಅಂದ್ರೆ ಇದು ಸಣ್ಣದೈತೆ. ಮಂತ್ರಿ ಕೊಟ್ಟರೆ ಸಣ್ಣ ಮಾತ್ರ ಇವತ್ತು ಯಾದಗಿರಿ ಜಿಲ್ಲೆಗೆ ಬಹಳಷ್ಟು ದಿನಗಳಿಂದ ಮಂತ್ರಿ ಸ್ಥಾನ ಇರಲಿಲ್ಲ. ಇವತ್ತು ಯಾದಗಿರಿ ಜಿಲ್ಲೆಗೆ ಮಂತ್ರಿ ಕೊಡಿ. ಇವತ್ತು ಈ ಮಂತ್ರಿ ಇಲಾಖೆಯಲ್ಲಿ ಇರತಕ್ಕಂಥ ಯಾವುದೇ ಇರಲಿ ಯಾವುದೇ ಸಣ್ಣ ಖಾತೆ ಇರಲಿ ಎಲ್ಲ ಖಾತೆಗಳು ಅಷ್ಟೇ ಇಂಪಾರ್ಟೆಂಟ್ ಅವ. ಎಲ್ಲ ಖಾತೆಗಳು ಕೆಲಸ ಮಾಡ್ಲಿಕ್ಕೆ ಅವಕಾಶಗಳವ. ಯಾವ ಖಾತೆಗಿಲ್ಲ ಸ್ಪೋರ್ಟ್ಸ್ದಾಗ ಏನು ಅವಶ್ಯಕತೆ ಇಲ್ಲ. ಸ್ಪೋರ್ಟ್ಸ್ ಸಣ್ಣ ಖಾತೆ ಇದೆ. ಖಾತೆಗಳು ಸಣ್ಣವಲ್ಲ ಸಣ್ಣವಿದ್ದು ದೊಡ್ಡ ಮಾಡ್ತಕ್ಕಂಥ ಶಕ್ತಿ ಭಾಳಷ್ಟು ಮಂದಿ ಮೇಲಿರ್ತದೆ ಅದು ಮಾಡ್ತಕ್ಕಂಥ ಖಾತೆಗಳು ಸಣ್ಣವ ದೊಡ್ಡ ಅಂತ ಹೇಳಕ್ಕೆ ಹೋಗ್ಬಾರ್ದು. ಈಗ ರೆವೆನ್ಯೂದಾಗ ಏನದು ಯಾರು ಓಡಾಡ್ತಾರೆ ಜಾಸ್ತಿ ಅಲ್ಲಿ ಕುಂತಲ್ಲಿ ಕೆಲಸ ಮಾಡಬೇಕು. ಇವತ್ತು ಮಂತ್ರಿ ಸ್ಥಾನ ಕೊಡ್ತಕ್ಕಂಥದ್ದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅದ. ಎಲ್ಲ ಖಾತೆಗಳು ಕೂಡ ಇಂಪಾರ್ಟೆಂಟ್. ಒಂದು ಈ ಸಣ್ಣವಂತ ಒಂದು ನಾಲ್ಕೈದು ಖಾತೆಗಳು ಕೆಲಸಗಳು ಅವರು ಸಚಿವರು ಕೆಲಸ ಮಾಡ್ಕೊಂತವ್ರು ಉಳಿದ್ರೆ ಸುಮ್ಮ ಕೂತ್ರೆ ಏನು ಸರ್ಕಾರ ನಡೀತದೆ. ಎಲ್ಲ ಖಾತೆಗಳು ಕೂಡ ಅಷ್ಟೇ ಇಂಪಾರ್ಟೆಂಟ್. ಕಲಬುರಗಿ ಮಹಾನಗರ ಪಾಲಿಕೆಯ ಮಹಾಪೌರರಾದ ವಿಶಾಲ್ ದರ್ಗಿ ಅವರು ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಇಂದು
ಸಾರ್ವಜನಿಕ ಉದ್ಯಾನವನದಲ್ಲಿ ಸಸಿ ನೆಟ್ಟು ನೀರೆರಿಯುವ ಮೂಲಕ ಆಚರಣೆ ಮಾಡಿದರು. ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಕಲಬುರಗಿ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರುವ ಗುಲ್ಶನ್ ಉದ್ಯಾನವನದಲ್ಲಿ ಮಹಾನಗರ ಪಾಲಿಕೆಯ ಮಹಾಪೌರರಾದ ವಿಶಾಲ್ ದರ್ಗಿಯವರು ಸಸಿಗೆ ನೀರೆರಿಯುವ ಮೂಲಕ ಆಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಉಪ ಆಯುಕ್ತರಾದ ಪ್ರಕಾಶ್ ರಜಪೂತ್, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಮುನಾಫ್ ಪಟೇಲ್, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಭೀಮಾಶಂಕರ್, ಪರಿಸರ ಅಭಿಯಂತರರಾದ ಸುಭಾಷ್ ಬಾಬು ಮೇಲಿನಕೇರಿ ಸೇರಿದಂತೆ ಮಹಾನಗರ ಪಾಲಿಕೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವಿಶ್ವ ಪರಿಸರ ದಿನ ಅಂಗವಾಗಿ ತಮ್ಮೆಲ್ಲರಿಗೂ ಶುಭ ಕೋರುತ್ತೇನೆ. ಗುಲ್ಬರ್ಗದಲ್ಲಿ ಮಹಾನಗರ ಪಾಲಿಕೆಯಲ್ಲಿ ನಮ್ಮ ವ್ಯಾಪ್ತಿಯಲ್ಲಿ ಬರುವ ಗಾರ್ಡನ್ನಲ್ಲಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮ ಮಹಾನಗರ ಪಾಲಿಕೆಯ ಎಲ್ಲ ಪಿ ಕೆಗಳು ಎಲ್ಲರ ನೇತೃತ್ವದಲ್ಲಿ ಇವತ್ತು ಗಾರ್ಡನ್ನಲ್ಲಿ ಇವತ್ತು ನಾವು 2-3 ಪ್ಲ್ಯಾಂಟೇಷನ್ ಒಂದು ಇದು ಮಾಡಿದ್ದೇವೆ. ಇವತ್ತು ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದ ನೇತೃತ್ವದಲ್ಲಿ ಮುಂಬರೋ ದಿನಗಳಲ್ಲಿ ಎಲ್ಲ ಗುಲ್ಬರ್ಗ ಜನತೆಗೆ ಒಂದು ವಿನಂತಿ, ತಾವೇನು ಹೊಸ ಮನೆ ಕಟ್ತೀರಿ, ತಾವು ಮನೆ ಕಟ್ಟುವಾಗ ಎರಡೆರಡು ಗಿಡ ತಮ್ಮ ಮನೇಲಿ ಹಚ್ಚಬೇಕಂತೇಳಿ ವಿನಂತಿ ಮಾಡ್ಕೊಳ್ತೇವೆ. ಈಗಾಗಲೇ ಮಹಾನಗರ ಪಾಲಿಕೆ ಒಂದು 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 ಇವತ್ತು ರೆಡಿ ಮಾಡಬೇಕಂತ ನನ್ನ ಪ್ಲ್ಯಾನ್ ಇತ್ತು. ಪರ್ಮಿಷನ್ ಕೊಡೋ ಟೈಮಿಗೆ ಅವ್ರಿಗೆ ಪ್ರತಿ ಪರ್ಮಿಷನ್ದಾಗ ಎರಡು ಗಿಡ ಹಚ್ಚಬೇಕಂತೇಳಿ ಅವ್ರಿಗೆ ಒಂದು ಆದೇಶ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಗುಲ್ಬರ್ಗದಾಗ ಎಲ್ಲ ಕಡೆ ಮನೆ ಯಾರೇ ಮನೆ ಕಟ್ಟಲಿ, ಯಾರೇ ಪರ್ಮಿಷನ್ ಕೊಟ್ರಪ್ಪ ಅಂತಂದ್ರೆ ಅವ್ರಿಗೆ ಎರಡು ಗಿಡ ಮನ್ನ ಮಹಾನಗರ ಪಾಲಿಕೆ ವತಿಯಿಂದ ಅದನ್ನು ಆರ್ಡರ್ ಕೊಡೋ ಟೈಮ್ನಾಗೆ ಅವ್ರಿಗೆ ಎರಡು ಗಿಡಗಳು ಕೊಡಬೇಕು. ಅವು ಎರಡು ಗಿಡಗಳು ಎಲ್ಲ ಮನೆ ಮನೆಗೆ ಹಂಚಬೇಕು. ಮತ್ತು ಎಲ್ಲ ನನ್ನ ಮಹಾನಗರ ಪಾಲಿಕೆ ಸಿಬ್ಬಂದಿ ವರ್ಗದವ್ರಿಗೆ ಒಂದು ವಿನಂತಿ ಮಾಡ್ತೀನಿ ಎಲ್ಲರಿಗೆ ನನ್ನ ಪಿ ಕೆಗಳಿಗೆ ಎಲ್ಲ ನಮ್ಮ ಜೂನಲ್ ವೈಸ್ ಏನವ ಎಲ್ಲ ಜೂನಲ್ ವೈಸಿಗೆ ಒಂದು 5-10 ಗಿಡಗಳು ಹಚ್ಚಿ ಎಲ್ಲ ಕಡೆ ನಮ್ಮ ಮಹಾನಗರ ಪಾಲಿಕೆ ಸುತ್ತಮುತ್ತ ಎಲ್ಲ ಕಡೆ ಗಿಡಗಳು ಹಚ್ಚಿ ಹಸಿರು. ಈ ನಂಬಲ್ ಗಾರ್ಡನ್ ಅಂದರೆ ಎಷ್ಟು ಬ್ಯೂಟಿಫುಲ್ ಗಾರ್ಡನ್, ಗುಲ್ಬರ್ಗದಲ್ಲಿ ಎಲ್ಲಿ ಇಲ್ಲ. ಈಗ 2-3 ಗಾರ್ಡನ್ ಇಷ್ಟು ಚೆನ್ನಾಗಿದೆ ಹೇಳಬಾರ್ದು. ಮುಂದುವರೆದ ದಿನಗಳಲ್ಲಿ ನಾವು ಮೊನ್ನೆ ಕೂಡ ನಾವು ಸರ್ ಅವ್ರು ವಿಸಿಟ್ ಮಾಡಿದ್ದೇವೆ ಗಾರ್ಡನ್, ಅದು ಹಿಂದ್ಗಡೆ ಗಾರ್ಡನ್ ನಮ್ಮ ಟೌನ್ ಬಲ್ಲಿದ್ದು ಪಕ್ಕದಾಗಿರೋದು, ಅಲ್ಲೂ ಕೂಡ ಒಂದು ಹೊಸ ಗಾರ್ಡನ್ ಆಯೋಜನೆ ಮಾಡಬೇಕಂತೇಳಿ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಪರಿಸರ ದಿನ ಶುಭಾಶಯಗಳು. ಎಲ್ಲರಿಗೂ ಶುಭಾಶಯಗಳು. ಇಂದಿನ ದಿನ ನಮ್ಮ ಕಲಬುರಗಿ ಮಹಾನಗರ ಪಾಲಿಕೆಯ ವತಿಯಿಂದ ಸನ್ಮಾನ್ಯ ಶ್ರೀ ಪೂಜ್ಯ ಮಹಾಪೌರರು ಅವರ ಒಂದು ಹಸ್ತಕ್ಷೇಪದಿಂದ ಗಿಡಗಳನ್ನು ನೀಡುವುದರ ಮೂಲಕ ಪರಿಸರವನ್ನು ಉಳಿಸುವಂತಹ ಒಂದು ಸಂದೇಶವನ್ನು ಸಾರಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಇದೇ ರೀತಿಯಲ್ಲಿ ಎಲ್ಲರೂ ಪರಿಸರವನ್ನು ಉಳಿಸುವಂತಹ ಕೆಲಸಗಳನ್ನು ಮಾಡೋಣ ಅಂಥೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಥ್ಯಾಂಕ್ ಯು. ಅಪರ ಜಿಲ್ಲಾಧಿಕಾರಿಗಳಾದ ಭೀಮಾಶಂಕರ್ ತೆಗ್ಗಳ್ಳಿಯವರು ಇಂದು ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಸಸಿ ನೆಟ್ಟು ಪರಿಸರ ಕಾಳಜಿಗೆ ಕರೆ ನೀಡಿದರು. ಕಲಬುರಗಿ ಸೇರಿದಂತೆ ಕಲ್ಯಾಣ ಕರ್ನಾಟಕ ಪ್ರದೇಶ ಬಿಸಿಲಿಗೆ ಹೆಸರುವಾಸಿಯಾಗಿದೆ. ಇತ್ತೀಚೆಗೆ ಇಲ್ಲಿ 45 ಡಿಗ್ರಿ ಸೆಲ್ಸಿಯಸ್ ತಾಪಮಾನ, ಪ್ರವಾಹ ಪರಿಸ್ಥಿತಿ ಉಂಟಾಗುತ್ತಿರುವುದರಿಂದ ಬಿಸಿಲು ಮತ್ತು ಮಳೆ ಸಮತೋಲನ ಕಾಪಾಡುವ ನಿಟ್ಟಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗಿಡ ಬೆಳೆಸಬೇಕು ಎಂದು ಅಪರ ಜಿಲ್ಲಾಧಿಕಾರಿಗಳಾದ ಭೀಮಾಶಂಕರ್ ತೆಗ್ಗಳ್ಳಿಯವರು ಹೇಳಿದ್ದಾರೆ. ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಇಂದು ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಸಸಿ ನೆಟ್ಟು ಮಾತನಾಡಿದರು. ಸಾರ್ವಜನಿಕರು ತಮ್ಮ ಆರೋಗ್ಯದ ಬಗ್ಗೆ ಎಷ್ಟು ಕಾಳಜಿ ವಹಿಸುತ್ತಾರೋ ಅದೇ ರೀತಿ ಗಿಡ ನೆಟ್ಟು ಸಸಿ ಸಂರಕ್ಷಿಸುವತ್ತ ಕಾಳಜಿ ವಹಿಸಬೇಕು. ಪರಿಸರ ಸಂರಕ್ಷಣೆಗೆ ಪ್ರತಿಯೊಬ್ಬರು ಕೈ ಜೋಡಿಸಬೇಕು. ಸಾಮಾಜಿಕ ಜಾಲತಾಣದಲ್ಲಿ ಅನಧಿಕೃತ ಪೋಸ್ಟ್ ಮಾಡುವ ಬದಲು ಗಿಡ ನೆಟ್ಟು ಅದರ ಫೋಟೋಗಳನ್ನು ಹೆಮ್ಮೆಯಿಂದ ಪೋಸ್ಟ್ ಮಾಡಿ ಪರಿಸರ ಜಾಗೃತಿ ಮೂಡಿಸಿ ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಕಲಬುರಗಿ ವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಎಸ್ ವೆಂಕಟೇಶನ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಎಂಎಲ್ ಬಾವಿಕಟ್ಟಿ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸುನೀಲ್ ಕುಮಾರ್ ಚೌಹಾಣ್, ಆರ್ಎಫ್ಒ ಸಚಿನ್ ಪಾಟೀಲ್ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಎಸ್ಬಿಆರ್ ಶಾಲೆಯ ಸುಮಾರು 1,000 ಮಕ್ಕಳು ಶಾಲೆಯಿಂದ ಡಿಸಿ ಕಚೇರಿಯವರೆಗೆ ಆಯೋಜಿಸಿದ ಜಾಥಾದಲ್ಲಿ ಭಾಗವಹಿಸಿ ಕೈಯಲ್ಲಿ ಭಿತ್ತಿಪತ್ರ ಹಿಡಿದುಕೊಂಡು ಪರಿಸರ ಸಂರಕ್ಷಣೆ ಜಾಗೃತಿ ಮೂಡಿಸಿದರು. ಪರಿಸರ ಸಂರಕ್ಷಣೆ ನಿಟ್ಟಿನಲ್ಲಿ ಗಿಡ ನೆಡುವುದು, ಶಬ್ದ, ಪರಿಸರ, ನೀರು ಮಾಲಿನ್ಯ ತಡೆಗಟ್ಟುವಂತೆ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಕಲಬುರಗಿಯ ಡಾಕ್ಟರ್ ಎನ್ ಧರಂ ಸಿಂಗ್ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ 25 ಸಸಿ ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಕಲಬುರಗಿ ನಗರದ ಡಾಕ್ಟರ್ ಎನ್ ಧರ್ಮ ಸಿಂಗ್ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ 25 ಸಸಿಗಳನ್ನು ನೆಡುವುದರ ಮೂಲಕ ಆಚರಣೆ ಮಾಡಲಾಯಿತು. ಅಕಾಡೆಮಿ ಡೈರೆಕ್ಟರ್ ಎಸ್ಎಸ್ ಕೋರಿ, ಪ್ರಾಂಶುಪಾಲರಾದ ಬಿಜೆ ಚೌಹಾಣ್ ರವರು ವೃಕ್ಷ ರೂಪಕವನ್ನು ನೆರವೇರಿಸಿದರು. ಉಪನ್ಯಾಸಕರಾದ ಭಾಗ್ಯಶ್ರೀ, ಭವಾನಿ, ಸಾದಿಯಾ, ರಾಜಶೇಖರ ರೆಡ್ಡಿ, ಸೋಮನಾಥ್ ಪಾಟೀಲ್, ಸಂತೋಷ್ ಹಾಗೂ ಪ್ರಥಮ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೇ ವೇಳೆ ವಿದ್ಯಾರ್ಥಿಗಳಿಗೆ ಪ್ಲಾಸ್ಟಿಕ್ ಮುಕ್ತ ಭಾರತದ ಪರಿಕಲ್ಪನೆ ಕುರಿತು ಉಪನ್ಯಾಸವನ್ನ ನೀಡಲಾಯಿತು. 5 ಜೂನ್ ಇದು ವಿಶ್ವ ಪರಿಸರ ದಿನಾಚರಣೆಯನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನೋ ಪ್ಲಾಸ್ಟಿಕ್ ಫಾರ್ ಇರಾಡಿಕೇಶನ್ ಆಫ್ ಪ್ಲಾಸ್ಟಿಕ್ ಅಂತ, ಅಂದರೆ ಪೊಲ್ಯೂಷನನ್ನು ಹೆಚ್ಚುಗೊಳಿಸ್ತಕ್ಕಂಥ ರೀತಿಯಲ್ಲಿ ವಿಶ್ವಸಂಸ್ಥೆ ಅಂತಕ್ಕಂಥದ್ದು UNO ಏನಿದೆ ಅದು ಆ ನಿಟ್ಟಿನಲ್ಲಿ ಪ್ಲಾಸ್ಟಿಕ್ ಮುಕ್ತವಾದಂಥ ಒಂದು ಪ್ರಪಂಚ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. 1972 ಈ ಒಂದು ಹೆಚ್ಚು ಭಾರತ ದೇಶದಲ್ಲಿ ಇದನ್ನು 80ರ ದಶಕಕ್ಕೆ ಇದನ್ನು ಆಚರಣೆಗೆ ತಂದಿದ್ದನ್ನು ನಾವು ಕಾಣ್ತಾ ಇದ್ದೀವಿ. ಆದ್ದರಿಂದ UNO ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ಸ್ ವಿಶ್ವದ ಎಲ್ಲ ರಾಷ್ಟ್ರಗಳಲ್ಲಿ ಪ್ಲಾಸ್ಟಿಕ್ ಮುಕ್ತವಾಗಿರ್ತಕ್ಕಂಥ ರಾಷ್ಟ್ರಗಳಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇದಾಗಿದೆ. ಯಾಕಂದರೆ ಇಡೀ ಎಲ್ಲವೂ ಪ್ಲಾಸ್ಟಿಕ್ಗಳು ಸಮುದ್ರಕ್ಕೆ ಸೇರುವುದು, ಸರೋವರಕ್ಕೆ ಸೇರುವುದು, ನದಿ ನೀರುಗಳಿಗೆ ಸೇರಿ ಚರಂಡಿಗಳಿಗೆ ಸೇರೋದ್ರಿಂದ ಅಲ್ಲಿ ಸಾಕಷ್ಟು ಏನಂತಂದರೆ ಅನಾಹುತಗಳು ಆಗುವಂಥ ಸಾಧ್ಯತೆ ಇದೆ. ಸಿಂಗಲ್ ಪ್ಲಾಸ್ಟಿಕ್ ಯೂಸ್ ಅಂತಕ್ಕಂಥದ್ದು ಏನಿದೆ ಅದು ಹೆಚ್ಚು ಇರಬೇಕು. ಅದು 2ನೇ ಸಲ ಉಪಯೋಗವಾದರೆ ಅದು ಮತ್ತೆ ವಿಷಕಾರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಆ ಭೂಮಿಯಲ್ಲಿ ಅದು ಕರಗದೇ ಇರೋದಂಥ ಒಂದು ಸ್ಥಿತಿ ಇದೆ. ಆದ್ದರಿಂದ ಪ್ಲಾಸ್ಟಿಕ್ ಮುಕ್ತ ಮಾಡಲಿಕ್ಕೆ ಸಾಕಷ್ಟು ಸರ್ಕಾರ ಅಂತಕ್ಕಂಥದ್ದೇನಿದೆ, ಪೊಲ್ಯೂಷನ್ ಬೋರ್ಡ್ ಕಂಟ್ರೋಲ್ ಅಂತಕ್ಕಂಥವುಗಳು ಮತ್ತು ಪ್ಲಾಸ್ಟಿಕ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲವುಗಳನ್ನು ಅದು ನಿರ್ದಾಕ್ಷಿಣ್ಯವಾಗಿ ಏನಂತಂದರೆ ಇರಾಡಿಕೇಷನನ್ನು ಮಾಡಿದ್ದಾರೆ, ವಿಮುಕ್ತಿಯನ್ನು ಗೊಳಿಸ್ತಾ ಇದ್ದಾರೆ. ಆದ್ದರಿಂದ ಈ ನಿಟ್ಟಿನಲ್ಲಿ ವಿಶ್ವ ಇವತ್ತು 5ನೇ ಜೂನ್ರಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಅತ್ಯಂತ ನಾವೆಲ್ಲರೂ ಯುವಕರಾಗಿರ್ತಕ್ಕಂಥವ್ರುಗಳು ಮತ್ತು ಬರ್ತಕ್ಕಂಥ ಭಾವಿ ಜನಾಂಗಕ್ಕೆ ನಾವು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಪ್ರಪಂಚವನ್ನು ಜಲಚೀರ ಜೀವಿಗಳಿಗೆ, ಮತ್ಸ್ಯಗಂಧ ರಾಶಿಗಳಿಗೆ ಮತ್ತು ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ವಿಶ್ವದಲ್ಲಿ ನಾವು ಮುಕ್ತವಾಗಿರ್ತಕ್ಕಂಥ ರೀತಿಯಲ್ಲಿ ಒಳ್ಳೆ ಪರಿಸರವನ್ನು ನಾವು ನೀಡಬೇಕಾಗಿದೆ. ಈ ಪರಿಸರವನ್ನು ವಿನಾಶಗೊಳಿಸಲಿಕ್ಕೆ ಪ್ರಪ್ರಥಮ ವೈರಿ ಅಂತಂದರೆ ಮಾನವನೇ ಮಾತ್ರ. ಆದ್ದರಿಂದ ಮಾನವನು ಈ ನಿಟ್ಟಿನಲ್ಲಿ ಸಾಕಷ್ಟು ಏನಂತಂದರೆ ಪರಿಸರನ ಹಾಳುಗೆಡಿದ್ದಾನೆ. ಅದನ್ನು ಬರ್ತಕ್ಕಂಥ ಭಾವಿ ಜನಾಂಗಕ್ಕೆ ಏನೂ ಇಲ್ಲದಂತೆ ಮಾಡುವಂಥ ಭಯಂಕರ ರೂಪವನ್ನು ತಾಳಲಿಕ್ಕೆ ಸಾಧ್ಯತೆಯನ್ನು ಮಾಡಿಕೊಡ್ತಾ ಇದ್ದಾನೆ. ಆ ನಿಟ್ಟಿನಲ್ಲಿ ನಮ್ಮ ಭಾರತ ಪ್ಲಾಸ್ಟಿಕ್ ಮುಕ್ತವಾಗಿರ್ತಕ್ಕಂಥ ರೀತಿಯಲ್ಲಿ ನೋ ಪ್ಲಾಸ್ಟಿಕ್ ಪೊಲ್ಯೂಷನ್, ನೋ ಪೊಲ್ಯೂಷನ್ ಅಂತಕ್ಕಂಥ ಒಂದು ವೇದವಾಕ್ಯದೊಂದಿಗೆ ಈ ಪರಿಸರ ದಿನಾಚರಣೆ ಇಂದು ಆಚರಣೆಯನ್ನು ಮಾಡಿ ವಿಶ್ವದಲ್ಲಿ ಇವತ್ತಿನ ದಿವಸ ವೃಕ್ಷಾರೋಪಣವನ್ನು ಕಾರ್ಯಕ್ರಮವನ್ನು ಕೂಡ ಆ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಧನ್ಯವಾದಗಳು. KCEDT ಬಾಲಕಿಯರ ಪ್ರೌಢಶಾಲೆಯಲ್ಲಿ ಇಂದು ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ವಿವಿಧ ಚಟುವಟಿಕೆ ನಡೆಸುವ ಮೂಲಕ ವಿದ್ಯಾರ್ಥಿಗಳಲ್ಲಿ ಪರಿಸರ ಜಾಗೃತಿಯನ್ನು ಮೂಡಿಸಲಾಯಿತು. ಕೇಂದ್ರ ಸಂವಹನ ಇಲಾಖೆ ಕಲಬುರಗಿ, ವಾರ್ತಾ ಮತ್ತು ಪ್ರಸಾರ ಸಾರ್ವಜನಿಕ ಸಂಪರ್ಕ ಇಲಾಖೆ ಕಲಬುರಗಿ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಕಲಬುರಗಿ, KCEDT ಬಾಲಕಿಯರ ಪ್ರೌಢಶಾಲೆ ಕಲಬುರಗಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಪರಿಸರ ಜಾಗೃತಿ ದಿನಾಚರಣೆಯನ್ನ ಕಲಬುರಗಿ ನಗರದ ಆದರ್ಶ ನಗರದಲ್ಲಿರುವ KCEDT ಬಾಲಕಿಯರ ಪ್ರೌಢಶಾಲೆಯಲ್ಲಿ ಆಚರಿಸಲಾಯಿತು. ಪರಿಸರ ತಜ್ಞರು ಮತ್ತು ಸಾಹಿತಿಗಳಾದ ಮಾನು ಸಗರ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಕಲಬುರಗಿಯ ಉಪಸಭಾಪತಿಗಳಾದ ಅರುಣ್ ಕುಮಾರ್ ಲೋಯಾ, ಖಜಾಂಚಿಗಳಾದ ಭಾಗ್ಯಲಕ್ಷ್ಮಿ ಎಂ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಉಪನಿರ್ದೇಶಕರು ಗೌರವ ಉಪಸ್ಥಿತಿ ವಹಿಸಿದ್ದರು. KCEDT ಬಾಲಕಿಯರ ಪ್ರೌಢಶಾಲೆಯ ಅಧ್ಯಕ್ಷರಾದ ಅಪ್ಪರಾವ್ ಅಕ್ಕೋಣೆ ಅಧ್ಯಕ್ಷತೆ ವಹಿಸಿದ್ದರು. ಈ ಸಮಾರಂಭದಲ್ಲಿ ಕ್ಷೇತ್ರ ಪ್ರಸಾರ ಸಹಾಯಕರು ಕೇಂದ್ರ ಸಂವಹನ ಇಲಾಖೆಯ ನಾಗಪ್ಪ ಅಂಬಾಗೋಳ್, KCEDT ಶಾಲೆಯ ಮುಖ್ಯೋಪಾಧ್ಯಾಯರಾದ ಮೀನಾಕ್ಷಿ ಪಲ್ಯದ್, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳಾದ ರವೀಂದ್ರ ಶಾಬಾದಿ ಸೇರಿದಂತೆ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಆದರೆ ದೇಶಕ್ಕೆ ವರ ಎಂಬಂತೆ ಗಿಡ ನೆಟ್ಟು ನಮ್ಮ ಧರೆಯ ಗಟ್ಟಿತನವನ್ನು ಸಾರೋಣ ಎಂದು ಹೇಳುತ್ತಾ ತಮಗೆಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ನಿಮಗೆಲ್ಲರಿಗೂ ತಿಳಿದಿರುವಂತೆ ಜೂನ್ 5ರಂದು ವಿಶ್ವದಾದ್ಯಂತ ನಾವೆಲ್ಲರೂ ಸೇರಿ ಪರಿಸರ ದಿನಾಚರಣೆಯನ್ನು ಆಚರಿಸುತ್ತೇವೆ. ಇದು ವಿಶ್ವದಾದ್ಯಂತ ಸುಮಾರು 143 ದೇಶಗಳಲ್ಲಿ ಆಚರಿಸಲಾಗುತ್ತದೆ. ಅದರಲ್ಲಿ ನಮ್ಮ ಭಾರತ ದೇಶವು ಕೂಡ ಒಂದಾಗಿದೆ. ಪ್ರಕೃತಿಯ ಬಗ್ಗೆ ಕಾಳಜಿ ಮೂಡಿಸುವುದೇ ಈ ಆಚರಣೆಯ ಮುಖ್ಯ ಉದ್ದೇಶವಾಗಿದೆ. ಹಾಗೂ ನಮಗೆಲ್ಲರಿಗೂ ಇರುವುದೊಂದೇ ಭೂಮಿಯಾಗಿರುವುದರಿಂದ ಅದನ್ನು ಕಾಪಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಹಾಗೂ ಭೂಮಿಯು ನಮ್ಮ ಶ್ರೇಷ್ಠ ಆಶ್ರಯ ತಾಣವಾಗಿದೆ.
ಇದು ನಮ್ಮ ಎಲ್ಲರ ಜೀವನವನ್ನು ಸುಸ್ಥಿರಗೊಳಿಸಿದೆ. 1974 ಅಮೆರಿಕದಲ್ಲಿ ಮೊದಲ ಬಾರಿಗೆ ಈ ಆಚರಣೆಯನ್ನು ಆಚರಿಸಲಾಯಿತು. ಇಂದು ವಿಶ್ವದಾದ್ಯಂತ ಸುಮಾರು 143 ದೇಶಗಳು ಈ ಆಚರಣೆಯನ್ನು ಆಚರಿಸುತ್ತವೆ. ನಿರ್ಣಯಗಳಾಗಿದ್ದಾವೆ, ಅವುಗಳನ್ನ ಕಾರ್ಯರೂಪದಲ್ಲಿ ತರಲಿಕ್ಕೆ ಎಲ್ಲಾ ದೇಶಗಳು ಒಪ್ಪಿ ಸಹಿ ಮಾಡಿದವು. ಅದರಲ್ಲಿ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಈಸ್ ದಿ ಮೇನ್ ವೆಹಿಕಲ್ ಫಾರ್ ಎಕಾನಮಿ ಆಕ್ಷನ್ ಅಂಡ್ ಅವೇರ್ನೆಸ್ ಆಫ್ ಟರ್ಮ್ಸ್ ಆಫ್ ಪೋಸ್ಟಿಂಗ್ ದಟ್ ದಿ ಎನ್ವಿರಾನ್ಮೆಂಟ್ ಡೇ ಹ್ಯಾಸ್ ಬೀನ್ ಹೆಲ್ಡ್ ಫಾರ್ ಮೆನಿ ಇಯರ್ಸ್ ನೌ ವಿತ್ ದಿ ಫಸ್ಟ್ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಅಕರಿಂಗ್ ಇನ್ 1974. ಇಟ್ ಹ್ಯಾಸ್ ಬೀನ್ ಫ್ಲಾಗ್ಶಿಪ್ ಕ್ಯಾಂಪೇನಿಂಗ್ ಫಾರ್ ರೈಸಿಂಗ್ ಅವೇರ್ನೆಸ್ ಇನ್ ಡಿಫರೆಂಟ್ ಎನ್ವಿರಾನ್ಮೆಂಟಲ್ ಪ್ರಾಬ್ಲಮ್ಸ್. ಎಲ್ಲ ವಿಷಯಗಳನ್ನು ಅರಣ್ಯ ಮತ್ತು ಪರಿಸರಕ್ಕೆ ಸಂಬಂಧಪಟ್ಟ ಎಲ್ಲ ವಿಷಯಗಳ ಬಗ್ಗೆ ಚರ್ಚಿತವಾಗಿ ಇದನ್ನು ಆಚರಣೆ ಮಾಡಬೇಕಂತ ಒಂದು ಏಕ ನಿರ್ಣಯವನ್ನು ಕೈಕೊಟ್ಟರು. ಅದರಲ್ಲಿ ಪ್ರತಿ ವರ್ಷವೂ ಕೂಡ ಬೇರೆ ಬೇರೆ ಥೀಮ್ಗಳನ್ನು ಇಟ್ಕೊಂಡ್ರು. 1972 ಮೊಟ್ಟ ಮೊದಲನೇ ಕಾನ್ಫರೆನ್ಸ್ ಆಯಿತು. ಆ ಕಾನ್ಫರೆನ್ಸ್ನಲ್ಲಿ ಆನ್ ಹ್ಯೂಮನ್ ಎನ್ವಿರಾನ್ಮೆಂಟ್ ಮಾನವನ ಮೇಲೆ ಪರಿಸರ ಅಂತಕ್ಕಂಥ ವಿಷಯ ಆ ಸ್ಟಾಕ್ ಹೋಮ್ನಲ್ಲೇ ಆಯಿತು. 74 ಓನ್ಲಿ ಒನ್ ಅರ್ತ್ ಅಂತಕ್ಕಂಥ ಒಂದು ವಿಷಯ ಅದರಲ್ಲಿ ಯು ಎನ್ ಯುನೈಟೆಡ್ ನೇಷನ್ನಲ್ಲಿ ಆಯಿತು. 1975 ಹ್ಯೂಮನ್ ಸೆಟ್ಲ್ಮೆಂಟ್ಸ್ ಮನುಷ್ಯನ ಪರಿಸರಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಅದರ ನಿರ್ಣಯಾತ್ಮಕವಾಗಿ ಮಾಡಬೇಕಂಥೇಳಿ ಬಾಂಗ್ಲಾದೇಶದಲ್ಲಿ ಆಯಿತು. ಹಜರತ್ ಖಾಜಾ ಬಂದೆ ನವಾಜ್ ಉರುಸ್ ನಿಮಿತ್ತವಾಗಿ ಇಂದು ಸಂದಲ್ ಮೆರವಣಿಗೆ ಪಬ್ಲಿಕ್ ಗಾರ್ಡನ್ ಸೂಪರ್ ಮಾರ್ಕೆಟ್ ಸರಬ್ ಬಜಾರ್ ನ್ಯಾಷನಲ್ ಚೌಕ್ ಮೂಲಕ ಸಾಗಿ ದರ್ಗಾವನ್ನು ಪ್ರವೇಶ ಮಾಡಿತು. ಕಲಬುರಗಿ ನಗರದ ಹಜರತ್ ಖ್ವಾಜಾ ಬಂದೆ ನವಾಜ್ ಉರುಸ್ ನಿಮಿತ್ತವಾಗಿ ಇಂದು ಕಲಬುರಗಿ ನಗರದ ಮೆಹಬೂಬ್ ಗುಲ್ಶನ್ ಗಾರ್ಡನ್ನಿಂದ ಸಂದಲ್ ಮೆರವಣಿಗೆ ನಡೆಸಲಾಯಿತು. ಇದಕ್ಕೂ ಮುಂಚೆ ನಮಾಜ್ ಮಾಡಿ ನಂತರ ಖವ್ವಾಲಿ ಗಾಯನ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು. ತದನಂತರ ಸಂದಲ್ ತೆಗೆದುಕೊಂಡು ಮೆಹಬೂಬ್ ಗುಲ್ಶನ್ ಗಾರ್ಡನ್ನಿಂದ ಪ್ರಾರಂಭಗೊಂಡು ಸೂಪರ್ ಮಾರ್ಕೆಟ್ ಸರಬ್ ಬಜಾರ್ ನ್ಯಾಷನಲ್ ಚೌಕ್ ಮೂಲಕ ದರ್ಗಾವನ್ನು ಪ್ರವೇಶ ಮಾಡಿತು. ಸಂದಲ್ ಮೆರವಣಿಗೆಯ ಸಂದರ್ಭದಲ್ಲಿ ಈ ಮಾರ್ಗದಲ್ಲಿ ಎಲ್ಲಾ ಮಾದರಿಯ ವಾಹನಗಳ ಓಡಾಟವನ್ನು ನಿರ್ಬಂಧಿಸಲಾಗಿತ್ತು. اللهم اشفي بها
ಇವಿಷ್ಟು ನಮ್ಮ ಇವತ್ತಿನ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ. ಇದು SS ಡಿಜಿಟಲ್ ಚಾನಲ್, ಶ್ರೀ ಸುಮಂಗಲಿ ಡಿಜಿಟಲ್ ಚಾನಲ್. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ, ಸ್ಥಳೀಯ ಸುದ್ದಿಗಳಿಗಾಗಿ. ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಕಲಬುರಗಿ.